ಹಿಂದೆ ಒಬ್ಬರು ಸನ್ಯಾಸಿಗಳಿದ್ದರು, ಒಂದು ಸನ್ಯಾಸಿಗಳನ್ನು ನಾವು ನೋಡಿದ್ವಿ ತುಂಬ ವರ್ಷ ಹಿಂದೆ. ಅವರು ಇದೇ ಥರ ಕ್ಷಣಿಕ ವೈರಾಗ್ಯದಲ್ಲಿ ಸನ್ಯಾಸ ತಗೊಂಡ್ಬಿಟ್ರು. ಆಮೇಲೆ ಅವರಿಗೆ ಆ ಸನ್ಯಾಸ ಆಶ್ರಮ ಧರ್ಮವನ್ನು ಪರಿಪಾಲನೆ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಅವರು ಎಷ್ಟರ ಮಟ್ಟಿಗೆ ಅದು ಎಷ್ಟೊಂದು ಕೆಳಮಟ್ಟದಲ್ಲಿದ್ದರು ಅವರು ಅಂತಂದರೆ, ಅವರು ಎಲ್ಲಿದ್ದರೂ ಸಹ ದಿವಸ ಮನೆಗೆ ಫೋನ್ ಮಾಡಬೇಕು, ಮನೆಗೆ ಫೋನ್ ಮಾಡಿ ಮಾತಾಡಲೇಬೇಕು. ಅದರೊಳಗೆ ಇನ್ನೊಂದು ಸ್ವಾರಸ್ಯ ಏನು ಅಂತಂದರೆ, ಇವರು ಮನೆಗೆ ಫೋನ್ ಮಾಡಿದಾಗ ಅವರ ಹೆಂಡತಿನೇ ಫೋನ್ ಎತ್ತಬೇಕು, ಬೇರೆ ಯಾರೂ ಎತ್ತಬಾರದು. ಒಂದು ವೇಳೆ ಬೇರೆ ಯಾರಾದರೂ ಎತ್ತಿದ್ರು ಅಂತಂದರೆ ಗಲಾಟೆಯೋ ಗಲಾಟೆ, ಅವಳೆಲ್ಲಿ ಹೋಗಿದ್ದಾಳೆ, ಅವಳು ಯಾಕೆ ಫೋನ್ ಎತ್ತಿಲ್ಲ, ಅವಳಿಗೆ ಫೋನ್ ಮಾಡೋದು, ಫೋನ್ ಅವಳ ಹತ್ರ ಮಾತಾಡಿಬಿಟ್ಟು ನೀನು ಯಾಕೆ ಫೋನ್ ಎತ್ತಿಲ್ಲ, ನೀನೇನು ವ್ಯವಹಾರ, ನಿನಗೆ ಎಲ್ಲಿ ಹೋಗಿದ್ದಿ, ಏನು ಮಾಡ್ತಾ ಇದ್ದಿ, ಇದು ಕೇಳೋದು. ಈ ರೀತಿಯಾಗಿ ಕೇಳ್ತಿದ್ರು. ಇದು ಎಂತಹ ಸನ್ಯಾಸ? ಇದಕ್ಕೆ ಸನ್ಯಾಸ ಅಂತ ಯಾರೂ ಹೇಳುವುದೇ ಇಲ್ಲ. ಅಂದರೆ ಯಾವುದೋ ಒಂದು ಕ್ಷಣಿಕ ವೈರಾಗ್ಯದಲ್ಲಿ ಈ ಥರ ಸನ್ಯಾಸ ತಗೊಂಡ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗ್ಲಿಕ್ಕೂ ಆಗುವುದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಆಗ ಕೆಲವರೊಂದು ಪ್ರಶ್ನೆ ಕೇಳ್ಬೋದು, ಅಲ್ಲ ಈಗ ಒಬ್ಬರು ಕ್ಷಣಿಕ ವೈರಾಗ್ಯದಲ್ಲಿ ಸನ್ಯಾಸ ತಗೊಂಡ್ರು, ಮತ್ತೆ ವಾಪಸ್ ಬರ್ಬೋದಲ್ವಾ ಅವರು? ಸರ್, ಅವ್ರಿಗೆ ಬೇಡ ಅಂತ ಅನಿಸ್ತು, ಬೇಡ ಅಂತಂದಮೇಲೆ ಬಿಟ್ಬಿಡ್ಬೋದಲ್ವ? ಎಲ್ಲವುದನ್ನು ಬಿಟ್ಟು ಸನ್ಯಾಸ ಅಂತಂದರು, ಈಗ ಸನ್ಯಾಸವನ್ನೇ ಬಿಟ್ಟು ವಾಪಸ್ ಬರ್ಬೋದಲ್ವ ಮತ್ತೆ ಅಂತ ಕೆಲವರು ಕೇಳ್ಬೋದು. ಆದರೆ ಒಂದು ಸಲ ಸನ್ಯಾಸವಾದ ಮೇಲೆ ಪುನಃ ಅದಕ್ಕಿಂತ ವಾಪಸ್ ಬರುವ ಹಾಗಿಲ್ಲ. ಇದನ್ನು ಶಾಸ್ತ್ರವೇ ಹೇಳಿದೆ, ತದ್ಭೂತಸ್ಯತು ನಾತದ್ಭಾವ ಅಂತ ಬ್ರಹ್ಮಸೂತ್ರದಲ್ಲಿದೆ. ತದ್ಭೂತಸ್ಯತು ನಾತದ್ಭಾವೋ ಜೈ ಮಿನೇರಪಿ ನಯಮಾ ತದ್ರೂಪಾ ಭಾವೇಭ್ಯ ಅಂತಲೇ ಒಂದು ಸೂತ್ರ ಇದೆ. ತದ್ಭೂತಸ್ಯತು ನ ಅತದ್ಭಾವ. ಒಂದು ಸಲ ಸನ್ಯಾಸ ತಗೊಂಡ ನಂತರ ಇದನ್ನೇ ವಿಚಾರ ಮಾಡಿದರು ಅಲ್ಲೂ ಸಹ. ಈ ಸನ್ಯಾಸಾಶ್ರಮಕ್ಕೆ ಹೋದವನು ಮತ್ತೆ ವಾಪಸ್ ಬರಲಿಕ್ಕಾಗುತ್ತಾ ಅಂತಂದರೆ ಅದು ಸಾಧ್ಯವಿಲ್ಲ. ಇದು ಎಲ್ಲ ಶಾಸ್ತ್ರಕ್ಕೂ ಎಲ್ಲದಕ್ಕೂ ವಿರುದ್ಧ ಅಂತ ಶಾಸ್ತ್ರದಲ್ಲಿ ವಿಚಾರ ಮಾಡಿ